ತಾಯಿ ನಿಧನದ ಬಳಿಕವೂ ಕೂಡ ಮತ್ತೆ ಮೋದಿ ಕರ್ತವ್ಯಕ್ಕೆ ಅದನ್ನ ನಾವು ಹೇಳ್ತಾ ಇದ್ವಿ ತಾಯಿ ಅಂತ್ಯ ಸಂಸ್ಕಾರದ ನಂತರ ರಾಜಭವನಕ್ಕೆ ಬಂದರು ರಾಜಭವನದಲ್ಲಿ ಕುಳಿತುಕೊಂಡು ಮೋದಿ ತಮ್ಮ ಕರ್ತವ್ಯವನ್ನ ಇವತ್ತು ಮುಂದುವರಿಸುತ್ತಾರೆ ಇನ್ನು ಪಶ್ಚಿಮ ಬಂಗಾಳದ ಕಾರ್ಯಕ್ರಮಗಳು ರಾಜಭವನದಲ್ಲೇ ಕೂತುಕೊಂಡು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮೋದಿ ಮಾಡುತ್ತಾರೆ ಸ್ವಲ್ಪ ಹೊತ್ತಿನಲ್ಲೇ ಗುಜರಾತ್ನ ರಾಜಭವನವನ್ನ ಮೋದಿ ತಲುಪುತ್ತಾರೆ ರಾಜಭವನದಿಂದಲೇ ಇವತ್ತು ಅವರೆಲ್ಲ ಆ ಕಾರ್ಯಕಲಾಪಗಳು ಅಲ್ಲಿಂದ ಆಗುತ್ತೆ ಕೋಲ್ಕತ್ತಾದಲ್ಲಿ ಗಂಗಾ ನದಿ ಸ್ವಚ್ಛತಾ ಯೋಜನೆಗೆ ಸಂಬಂಧಪಟ್ಟಂಗೆ ಒಂದು ಚರ್ಚೆ ಇದೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಮೋದಿ ಇದರಲ್ಲಿ ಪಾಲ್ಗೊಳ್ಳುತ್ತಾರೆ ಅಂದ್ರೆ ಬೆಳಬೆಳಗ್ಗೆ ವಿಷಯ ಗೊತ್ತಾಯ್ತು ಗೊತ್ತಾಗಿ ಈಗಾಗಲೇ 10 ಗಂಟೆ ಸುಮಾರು ಈಗಾಗಲೇ ಕರ್ತವ್ಯಕ್ಕೆ ಹಾಜರ್ ಆರಂಭದಿಂದ ಮೋದಿ ಬಂದಾಗಿನಿಂದ ಇಲ್ಲಿ ತನಕ ಬಂದ್ರು ಬಂದಂತವರು ತಾಯಿಗೆ ನಮಸ್ಕಾರ ಮಾಡಿದರು ಅವರ ಅಂತಿಮ ದರ್ಶನವನ್ನ ಪಡೆದರು ಅದಾದ ಮೇಲೆ ಮೋದಿ ಹೆಗಲು ಕೊಟ್ಟರು ಜೀವ ಕೊಟ್ಟ ತಾಯಿಗೆ ಹೆಗಲು ಕೊಡುವಂತದಕ್ಕಿಂತ ದೊಡ್ಡ ಭಾಗ್ಯ ಏನಿದೆ ಹೇಳಿ ಅದಾದ ಮೇಲೆ ರುದ್ರಭೂಮಿಗೆ ತರಲಾಯಿತು ಸೋದರರ ಜೊತೆಗೆ ಅಗ್ನಿಸ್ಪರ್ಶ